ಹೇ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ನಾನಿವತ್ತೊಂದು ಸಿಂಪಲ್ ಆಗಿರೋ ರೆಸಿಪಿ ಟ್ರೈ ಮಾಡೋಣ ಅಂತ ಬಂದಿದ್ದೀನಿ. ನಾನು ಶಾಪ್ಗೆ ಹೋಗಿರಲಿಲ್ಲ, ಮನೆಯಲ್ಲೇ ಇದ್ದೆ. ಆವಾಗ ಇದನ್ನು ಮಾಡಿದೆ. ಮಂಗಳೂರು ಸೌತೆಕಾಯಿ ಅಥವಾ ಬಡ್ ಸೌತೆಕಾಯಿ ಅಂತ ಹೇಳ್ತಾರಲ್ವ, ಇದನ್ನು ನೀಟಾಗಿ ಕಟ್ ಮಾಡಿಕೊಂಡು ತಿರುಳೆಲ್ಲ ತೆಕ್ಕೊಂಡೆ. ಏನಿದು ಸಜ್ಜಾದ ಮೇಲೆ ಮಾಡ್ತಿದ್ದೀನಿ, ಕಿಚನ್ದು ಸ್ಟ್ಯಾಂಡ್ ಮೇಲೆ ಅಂದ್ಕೊಬೇಡಿ. ಕ್ಲೀನಾಗಿ ತೊಳ್ಕೊಂಡಿದ್ದೀನಿ, ಡೋಂಟ್ ವರಿ. ಮತ್ತು ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡೆ. ಕುಕ್ಕರಲ್ಲಿ ಹಾಕಿ ಸ್ವಲ್ಪ ಉಪ್ಪು, ಒಂದು ಚಿಟಿಕೆ ಅರಿಶಿನ ಹಾಕಿಬಿಟ್ಟು ಬೇಯಕ್ಕಿಡಬೇಕು. ಇದಕ್ಕೆ ಮಸಾಲೆಗೆ ಏನು ಬೇಕಾಗುತ್ತೆ ಅಂದರೆ, ಒಂದು ಬಾಂಡಿನಲ್ಲಿ 1 ಸ್ಪೂನ್ ಉದ್ದಿನಬೇಳೆ, 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಧನಿಯಾ, 4 ಬ್ಯಾಡಗಿ ಮೆಣಸು, ಚಿಟಿಕೆ ಅರಿಶಿನ, 4 ಕರಿಬೇವಿನ ಸೊಪ್ಪು ಇಷ್ಟು ಹಾಕ್ಕೊಂಡು ಹುರಿದಿಟ್ಕೊಬೇಕು. ಹುರಿದಿಟ್ಕೊಂಡು ಜೊತೆಗೆ ಹುಣಸೆಹಣ್ಣು ಕೂಡ ನೆನೆಸಿಟ್ಕೊಂಡು ಅದ್ರ ಜೊತೆ ಹಾಕಿ ಮಸಾಲೆ ರುಬ್ಬಿ ರೆಡಿ ಮಾಡಿ ಇಟ್ಕೊಬೇಕು. ಇದು ಸೌತೆಕಾಯಿ ಕುಕ್ಕರಲ್ಲಿ ಬೇಯಿಸ್ಕೊಬೋದು, ಇಲ್ಲ ಆಚೆ ಕಡೆನೂ ಬೇಯಿಸ್ಕೊಬೋದು. 1 ವಿಷಲ್ ಹಾಕಿದ್ರೆ ಸಾಕಾಗತ್ತೆ, ತುಂಬ ಏನು ಬೇಯೋಷ್ಟು ಇರೋದಿಲ್ಲ. ಮಸಾಲೆ ಕೂಡ ರೆಡಿಯಾಗಿದೆ ನೋಡಿ. ಕುಕ್ಕರ್ ಕೂಡ ವಿಸಿಲ್ ಆಗಿದೆ, ಹೀಗೆ ಬೆಂದಿದೆ. ಬಾಣಲಿನಲ್ಲಿ ಒಗ್ಗರಣೆಗೆ ಇಟ್ಕೊಂಡು ಸಾಸಿವೆ ಜೀರಿಗೆ ಹಾಕಿ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡ್ಬಿಟ್ಟು ಆಮೇಲೆ ಬೇಯಿಸಿರೋ ಬಣ್ಣ ಸೌತೆಕಾಯಿ ಹೋಳುಗಳನ್ನು ಅದಕ್ಕೆ ಹಾಕಿದ್ರೆ ಅರ್ಧ ಕೆಲಸ ಆದಂಗೆ. ನೋಡಿ, ಇದನ್ನೆಲ್ಲ ಸ್ವಲ್ಪ ತಿರುಗಿಸಿ ಹಾಕ್ಕೊಬೇಕು. ಏಕೆಂದರೆ ಅದು ಸಿಪ್ಪೆ ಸ್ವಲ್ಪ ಹಣ್ಣಾದಂಗೆ ಆಗಿರುತ್ತೆ ಅಲ್ವ, ಹಾಗಾಗಿ ಅದು ಬೇಗ ಅಷ್ಟೊಂದು ಬೇಯೋದಿಲ್ಲ ಅನ್ನೋದು ಕಾರಣಕ್ಕೋಸ್ಕರ ಅದನ್ನು ಎಲ್ಲ ಉಲ್ಟಾ ಹಾಕಿ 10 ನಿಮಿಷ ಬೇಯಿಸ್ಕೊಬೇಕು, ಹುರ್ಕೊಳ್ಬೇಕು. ನೋಡಿ ಈ ಥರ. ಆಮೇಲೆ 1 ಲೋಟದಷ್ಟು ನೀರು ಹಾಕ್ಕೊಂಡು ಅದಕ್ಕೆ 1 ಬೌಲಷ್ಟು, 1 ಉಂಡೆ ಅನ್ಬೋದು ಅಷ್ಟು ಬೆಲ್ಲ ಹಾಕ್ಕೊಂಡು, ಬೆಲ್ಲ ಕರಗೋವರೆಗೆ ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕು. ನೋಡಿ, ಈ ಥರ ಕುದಿ ಬಂದಮೇಲೆ ಮಿಕ್ಸಿಲಿ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಆ್ಯಡ್ ಮಾಡಿ ಸ್ವಲ್ಪ ಹಂಗೆ ಕೈ ಆಡಿಸಿ. ನೋಡಿ, ಕುದಿ ಬರ್ತಿದೆ, ಚೆನ್ನಾಗಿದೆ, ಘಮ ಚೆನ್ನಾಗಿ ಬರ್ತಿದೆ. ಕನ್ಸಿಸ್ಟೆನ್ಸಿ ನೀವು ನೋಡ್ಕೊಳ್ಳಿ, ನಿಮಗೆ ಗಟ್ಟಿಯಾಗಿರೋ ಬೇಕು, ತಿಕ್ಕಾಗಿರಬೇಕು ಅಂದರೆ ನೀರು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ನನಗೆ ಸ್ವಲ್ಪ ಸಾಂಬಾರು ಥರ ಇರಬೇಕು ಅಂತ, ಅದಕ್ಕೋಸ್ಕರ ನಾನು ತಿಕ್ನೆಸ್ ಕಮ್ಮಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಕುದ್ದಾದ್ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಅನ್ನ ಹಾಕ್ಕೊಂಡು ತಟ್ಟೆಗೆ ಬ್ಯಾಟಿಂಗ್ ಶುರು ಮಾಡಿ. ಹೇಗಿತ್ತು ಇವತ್ತಿನ ನನ್ನ ಕಿಚನ್ ಬ್ಲಾಗ್? ಇಷ್ಟ ಆದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು ಸೋ ಮಚ್. ಬಾಯ್.